ಸಾಕಷ್ಟು ಜನರು ಜಿಲ್ಲಾ ಕೋವಿಡ್ ಆಸ್ಪತ್ರೆಗೆ ಯಾಕೆ ಹೋಗಬೇಕು, ಅಲ್ಲಿ ಟೆಸ್ಟ್ ಮಾಡ್ಕೊಂಡು ಯಾಕೆ ಅಡ್ಮಿಟ್ ಆಗಬೇಕು ಅಂತೇಳಿ ಭಯದಿಂದ ಅಲ್ಲಿ ಲೋಕಲ್ ಇರುವಂಥ ಆರೋಗ್ಯ ಡಾಕ್ಟರ್ಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಾಗಾಗಿ ಸೀರಿಯಸ್ ಅಂದರೆ ಕೊನೆ ಹಂತಕ್ಕೆ ಬಂದು ಜಿಲ್ಲಾ ಆಸ್ಪತ್ರೆಗೆ ಬಂದು ದಾಖಲಾಗಿ ಅಲ್ಲಿ ಸಾವನ್ನಪ್ಪುತ್ತಿದ್ದಾರೆ. ಹಾಗಾಗಿ ಫೇಕ್ ಡಾಕ್ಟರ್ಸ್ಗಳ ಬಗ್ಗೆ ನೀವು ಎಷ್ಟು ಕಂಪ್ಲೇಂಟ್ ದಾಖಲು ಮಾಡಿದ್ರಿ, ಎಷ್ಟು ಮಂದಿ ವಿರುದ್ಧ ದೂರು ದಾಖಲಾಗಿದೆ? ಹಾಂ, ತಾವು ಕರೆಕ್ಟಾಗಿ ಹೇಳಿದ್ರಿ, ಇದು ಸಮಯಕ್ಕೆ ತಕ್ಕಂತೆ ಇದೆ. ಯಾಕೆಂದರೆ ಸಾಕಷ್ಟು ಜನ ಕೋವಿಡ್ ಸೋಂಕಿನಿಂದ ಸಾವನ್ನಪ್ಪಿಸ್ತಾ ಇದ್ದಾರೆ. ಅದರ ಮೇಲಾಗಿ ಈ ಕೆಲವರು ನಕಲಿ ವೈದ್ಯರು ಫೇಕ್ ಡಾಕ್ಟರ್ ಅಂತ ಹೇಳಿದ್ರು, ಇವರು ತಮ್ಮ ತಿಳಿದಂತೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಜನರಿಗೂ ಪಾಪ ಇದರಿಂದ ಮೋಸ ಆಗ್ತಾ ಇದೆ, ಸಾಕಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ. ಆದ್ದರಿಂದ ಇಂತಹ ನಕಲಿ ವೈದ್ಯರ ಮೇಲೆ 15 ಜನರ ಮೇಲೆ ಈಗ ಆಲ್ರೆಡಿ ನಾವು ಕ್ರಮ ಕೈಗೊಂಡಿದ್ದೇವೆ ಮತ್ತು ಪ್ರಕರಣ ದಾಖಲು ಮಾಡಿದ್ದೇವೆ. ಇದರಿಂದಾಗಿ ಆಲ್ಮೋಸ್ಟ್ ಈಗ ಕಂಟ್ರೋಲ್ ಆಗಿದೆ. ಆದಾಗ್ಯೂ ಸಹ ಕೆಲವರು ಅವರು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅಂತ ಶಾಪ್ಗಳನ್ನ ಮುಚ್ಚಿ ಬೈಕ್ ಮೇಲೆ ಅವ್ರು ಬ್ಯಾಗ್ ಹಿಡ್ಕೊಂಡು ಟ್ರೀಟ್ಮೆಂಟು ಮತ್ತು ಏನು ಮೆಡಿಸಿನ್ಸ್ನ ತೊಗೊಂಡು ಅವ್ರ ಮನೆ ಮನೆಗೆ ಕೊಡ್ತಾ ಇದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಅದರ ಮೇಲೂ ಕೂಡ ನಾವು ಕ್ರಮ ಕೈಗೊಂಡಿದ್ದೇವೆ. ಹಳ್ಳಿಗಳಲ್ಲಿ ಹೌದು, ಹಳ್ಳಿಗಳಲ್ಲಿ ಜಾಸ್ತಿ ಇತ್ತೀಚೆಗೆ ಹಳ್ಳಿಗಳಲ್ಲೇ ಜಾಸ್ತಿ ಬರ್ತಾ ಇದೆ. ಅಂಥದ್ರಲ್ಲಿ ಇಂತಹ ನಕಲಿ ವೈದ್ಯರ ಹಾವಳಿ ಇನ್ನೂ ಜಾಸ್ತಿ ಆಗಿ ಅವರ ಸಾವಿನ ಪ್ರಮಾಣ ಇನ್ನೂ ಜಾಸ್ತಿ ಆಗ್ತದೆ. ಆದ್ದರಿಂದ ದಯವಿಟ್ಟು ಸಾರ್ವಜನಿಕರು ಇಂತಹ ನಕಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ಪಡೆದು ನಿಮ್ಮ ಅಮೂಲ್ಯವಾದ ಜೀವ ಹಾಳು ಮಾಡ್ಕೋಬೇಡಿ. ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಈಗ ಆಕ್ಸಿಜನ್ನು ಚೆನ್ನಾಗಿದೆ, ಬೆಡ್ಗಳು ಕೂಡ ಸಿಗ್ತಾ ಇದ್ದಾವೆ, ಮೊದಲ ರೀತಿಯ ಕಷ್ಟ ಏನಿಲ್ಲ. ಶಹಾಪುರದಲ್ಲೂ ಮತ್ತು ಸುರಪುರದಲ್ಲೂ ಕೂಡ ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ ಉತ್ತಮವಾದ ಒಂದು ವ್ಯವಸ್ಥೆ ಇದೆ. ಅದು ಮತ್ತು ನಮ್ಮ ಯಾದಗಿರಿ ಜಿಲ್ಲೆಯ ಆಸ್ಪತ್ರೆಯಲ್ಲಂತೂ ಇನ್ನೂ ಉತ್ತಮವಾದ ವ್ಯವಸ್ಥೆ ಇದೆ, ಆಕ್ಸಿಜನ್ ಕೂಡ ಚೆನ್ನಾಗಿದೆ. ದಯವಿಟ್ಟು ಆ ಒಂದು ಸೌಲಭ್ಯವನ್ನು ತಾವು ಪಡ್ಕೊಳ್ಳಿ, ತಮ್ಮ ಜೀವ ಉಳಿಸ್ಕೊಳ್ಳಿ. ಒಂದೆರಡು ಉದಾಹರಣೆ ಸರ್, ಎಲ್ಲೆಲ್ಲಿ ರೆಡ್ ಮಾಡಿ ಮಕ್ಕಳು ಅದೇನೇ ಕೆಲಸ ಜಾಸ್ತಿ ಮಾಡ್ಬೇಕು. ಅಂದರೆ ಲಾಕ್ಡೌನ್ ಸಮಯದಲ್ಲಿ ಬಡವರಿಗೆ ನಿರ್ಗತಿಕರಿಗೆ ಈ ರೀತಿ ಆರು ದನಗಳ ಕಿಸ್ತನ ವಿತರಣೆ ಮಾಡೋದು ಯೋಚನೆ ಯಾಕೆ ಬಂತು? ಇತ್ತೀಚೆಗೆ ನಾವು ಸೋಂಕು ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ಲಾಕ್ಡೌನ್ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದೀವಿ. 144 ಸೆಕ್ಷನ್ ಇದೆ, ಜನ ಜಾಸ್ತಿ ಸೇರಬಾರ್ದು ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ ಮತ್ತು ಪ್ರಕರಣಗಳನ್ನು ಕೂಡ ದಾಖಲು ಮಾಡ್ತಾ ಇದ್ದೀವಿ. ನೀವು ಹೇಳಿದರೆ ಪೊಲೀಸರಿಗೆ ಭಯ ಇದೆ, ನಾವು ಭಯ ಎಲ್ಲಿ ಹುಟ್ಟಿಸ್ಬೇಕು ಅಲ್ಲಿ ನಾವು ಭಯ ಹುಟ್ಟಿಸ್ತಾ ಇದ್ದೀವಿ. ಆದರೆ ಮಾನವೀಯತೆ ಎಲ್ಲಿರಬೇಕು ಅಲ್ಲಿ ಮಾನವೀಯತೆಯನ್ನು ಕೂಡ ನಾವು ಪ್ರದರ್ಶನ, ಎಲ್ಲಿ ವೈಲೇಟ್ ಮಾಡ್ತಾರೋ ಅಂತ ಕಡೆ ಈಗ ಮದುವೆ ಮನೆಗಳಲ್ಲಿ ಜಾಸ್ತಿ ಜನ ಸೇರಿ ವೈಲೇಟ್ ಮಾಡ್ತಾರೆ, ಜಾತ್ರೆಗಳಲ್ಲಿ ಮತ್ತು ತೇರು ಎಳೆದು ದೇವಸ್ಥಾನಗಳಲ್ಲಿ ವೈಲೇಟ್ ಮಾಡ್ತಾರೆ, ಅಂಥ ಕಡೆ ಅಂಗಡಿಗಳ ಮುಂದೆ ಜಾಸ್ತಿ ಜನ ಸೇರಿ ವೈಲೇಟ್ ಮಾಡ್ತಿದ್ದಾರೆ. ಅಂಥ ಕಡೆ ನಾವು ಪ್ರಕರಣಗಳನ್ನು ದಾಖಲಿಸಿದ್ದೀವಿ, ಫೈನ್ ಹಾಕಿದ್ದೀವಿ. ಮಾಸ್ಕ್ ಇಲ್ಲದೆ ಇರೋರಿಗೆ ಸಾಕಷ್ಟು ಪ್ರಕರಣಗಳನ್ನು ದಾಖಲಿಸಿ 20 ಲಕ್ಷ ನಾವು ಫೈನ್ ಕಲೆಕ್ಟ್ ಮಾಡಿದ್ದೀವಿ. ಆದರೆ ಅದು ಒಂದೇ ಅಲ್ಲ, ನಾವು ಮಾನವೀಯತೆಯನ್ನು ಕೂಡ ಇರಬೇಕಾಗುತ್ತೆ. ಆದ್ದರಿಂದ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಈ ದಿವಸ ಇಲ್ಲಿ ಮಾತಾ ಮಾಣಿಕೇಶ್ವರಿ ನಗರ ಯಾದಗಿರಿ ಇಲ್ಲಿ ಬುಡಗ ಜನಾಂಗದ ಸಾಕಷ್ಟು ಜನ ಪಾಪ ಅವರಿಗೆ ಹೊತ್ತಿನ ಊಟಕ್ಕೂ ಕಷ್ಟ ಇದೆ ಅಂತ, ಅದರ ಮೇಲೆ ಈ ಲಾಕ್ಡೌನ್ ಬೇರೆ, ದಿನನಿತ್ಯದ ಕೂಲಿಗೂ ಕೂಡ ಕಷ್ಟ ಆಗ್ತದೆ. ಈ ಸಂದರ್ಭದಲ್ಲಿ ಸುಮಾರು 30 ಕುಟುಂಬಗಳಿಗೆ ಈ ದಿವಸ ನಾವು 50 ಕುಟುಂಬಗಳಿಗೆ ನಾವು ಈ ದಿವಸ ಕಿಟ್ಟನ್ನು ಆಹಾರದ ಕಿಟ್ಟನ್ನು ಅಕ್ಕಿ ಬೇಳೆ ಮತ್ತು ದಿನದಿಂದಕ್ಕೆ ಬೇಕಾಗುವಂತಹ ಎಲ್ಲ ಸಾಮಗ್ರಿಗಳನ್ನ ನಾವು ಕೊಟ್ಟಿದ್ದೇವೆ. ಅವ್ರ ಹತ್ರ ಜೊತೆಗೆ ರಿಕ್ವೆಸ್ಟ್ ಕೂಡ ಮಾಸ್ಕ್ ಕೂಡ ನಾವು ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ, ಯಾರ ಹತ್ರ ಮಾಸ್ಕ್ ಇಲ್ಲ ಅಂತ ಕಡೆಗೆ ಅವ್ರ ಹತ್ರ ಇದರೊಂದು ಜೊತೆಗೆ ನಾವು ಸಂದೇಶವನ್ನು ಕೂಡ ಇದರೊಂದಿಗೆ ನಾವು ಕೊಟ್ಟಿದ್ದೇವೆ. ಏನಂದರೆ ಮನೆಯಿಂದ ಬಿಟ್ಟು ಹೊರಗಡೆ ಬರಬೇಡಿ, ಲಾಕ್ಡೌನ್ ಮುಗಿಯೋವರೆಗೂ ಮನೆ ಒಳಗೆ ಇರಿ, ಅವಶ್ಯಕ ಇದ್ದರೆ ಮಾತ್ರ ಹೊರಗಡೆ ಬನ್ನಿ, ಮಾಸ್ಕ್ ಧರಿಸಿ ಮತ್ತು ಅಂತರವನ್ನು ಕಾಪಾಡಿಕೊಂಡು ಈ ಕೊರೋನಾ ಸೋಂಕನ್ನು ದೂರ ಇಡಲಿಕ್ಕೆ ನಮ್ಮೊಂದಿಗೆ ಹಾಗೂ ಜಿಲ್ಲಾಡಳಿತದೊಂದಿಗೆ ಸಹಕಾರ ಮಾಡಲಿಕ್ಕೆ ನಾವು ಕೋರಿದ್ದೇವೆ. ಕಳೆದ ಒಂದು ವಾರದಿಂದ ನೀವು ಈ ರೀತಿ ಕೆಲಸ ಮಾಡೋದಕ್ಕೆ ತೋರ್ತಾ ಇದ್ದೀವಿ, ಎಷ್ಟು ಕುಟುಂಬಗಳಿಗೆ ಇದುವರೆಗೆ ನಾವು ಈ ಹಿಂದೆ ಇಲ್ಲಿ 100 ಕುಟುಂಬಗಳಿಗೆ ಕೊಟ್ಟಿದ್ವಿ, ಇವತ್ತು 50 ಕುಟುಂಬಗಳಿಗೆ ಕೊಟ್ಟಿದ್ವಿ. ಅದೇ ರೀತಿ ಶಹಾಪುರದಲ್ಲಿ 50 ಮತ್ತು ಕೆಂಬಾವಿಲ್ಲಿ 50 ಕುಟುಂಬಗಳಿಗೆ, ಒಟ್ಟಾರೆ 250 ಹೆಚ್ಚು ಕುಟುಂಬಗಳಿಗೆ ಕೊಟ್ಟಿದ್ದೇವೆ. ಥ್ಯಾಂಕ್ ಯು. ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ, ಆದ್ದರಿಂದ ಕೊರೋನಾ ಸೋಂಕು ಜಾಸ್ತಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಲಾಕ್ಡೌನ್ ನಡೀತಾ ಇದೆ. ಆದ್ದರಿಂದ ಯಾರು ಮನೆ ಬಿಟ್ಟು ಹೊರಗಡೆ ಬರಬೇಡಿ. ಈ ಒಂದು ಹಿನ್ನೆಲೆಯಲ್ಲಿ ಕೆಲವಾರು ವರ್ಗದ ಜನರಿಗೆ ದೈನಂದಿನ ಜೀವನ ಮಾಡಲಿಕ್ಕೂ ಕಷ್ಟ ಆಗ್ತದೆ. ಆದ್ದರಿಂದ ನಿಮ್ಗಳಿಗೆಲ್ಲ ಈ ದಿವಸ ನಮ್ಮ ಪೊಲೀಸ್ ಇಲಾಖೆಯಿಂದ, ನಾವು ಯಾದಗಿರಿ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಮ್ಮ ಯಾದಗಿರಿ ವೃತ್ತದಿಂದ ಪೊಲೀಸ್ ವೃತ್ತದಿಂದ ಇದೊಂದು ಕಿಟ್ ಹದಿನಾಲ್ಕು ದಿವಸಕ್ಕೆ ಆಗಷ್ಟು ಅಕ್ಕಿ ಮತ್ತು ಬೇಳೆ ರೇಷನ್ನು
ಎಲ್ಲ ಕೊಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಯಾರೋ ಮನೆಯಿಂದ ಹೊರಗೆ ಬರಬೇಡಿ. ತರಕಾರಿ ಮತ್ತು ಹಾಲು ಇದಕ್ಕೆ ಇಲ್ಲೇ ಹತ್ತಿರದಲ್ಲಿರುವಂಥ ಅಂಗಡಿಯಲ್ಲಿ ತಗೊಳ್ಳೋಂಥ ಒಂದು ವ್ಯವಸ್ಥೆ ನೀವು ಮಾಡ್ಕೋಬೇಕು. ಇಲ್ಲಿ ಸಮೀಪದಲ್ಲೇ ಸಿಗುವಂಥ ಅಂಗಡಿಯಲ್ಲಿ ತಗೊಳ್ಳಿ. ಸಿಟಿ ಒಳಗಾಗಲಿ ಅನಾವಶ್ಯಕವಾಗಿ ಎಲ್ಲೆಲ್ಲಂದ್ರೆ ತಿರುಗಾಡೋದು ದಯವಿಟ್ಟು ಬೇಡ. ಮತ್ತು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಿ, ಸ್ಯಾನಿಟೈಸರ್ ಬಳಸಿ. ಸ್ಯಾನಿಟೈಸರ್ ಇಲ್ಲ ಅಂತಂದರೆ ಸೋಪಿಂದ ಕೈಯನ್ನು ಪದೇ ಪದೇ ತೊಕ್ಕೊಳ್ಳಿ. ಯಾಕೆಂದರೆ ಈ ಕೊರೋನಾ ಸೋಂಕು ಬಂದರೆ ತುಂಬ ಕಷ್ಟ. ಅದರ ನಂತರ ಬ್ಲ್ಯಾಕ್ ಫಂಗಸ್ಸು ಮತ್ತು ವೈಟ್ ಫಂಗಸ್ಸು ಅಂತೇಳಿ ಬೇರೆ ಬೇರೆ ನಮ್ಮನೆ ಕಾಯಿಲೆಗಳು ಕೂಡ ಬರುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಲಾಕ್ಡೌನ್ ನಿಯಮಗಳನ್ನು ಪಾಲಿಸಿ ಮತ್ತು ಕೊರೋನಾ ಸೋಂಕಿಂದ ದಯವಿಟ್ಟು ನೀವು ದೂರ ಇರಿ. ಮತ್ತು ಜಿಲ್ಲಾಡಳಿತದೊಂದಿಗೆ, ಯಾದಗಿರಿ ಜಿಲ್ಲಾ ಪೊಲೀಸ್ನೊಂದಿಗೆ ದಯವಿಟ್ಟು ಸಹಕಾರ ನೀಡಿ. ಧನ್ಯವಾದಗಳು.